ಇದು ಎಸ್ಎಸ್ ಡಿಜಿಟಲ್ ಚಾನೆಲ್, ಶ್ರೀ ಸುಮಂಗಲಿ ಡಿಜಿಟಲ್ ಚಾನೆಲ್. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸಮಯ, ಸ್ಥಳೀಯ ಸುದ್ದಿಗಳಿಗಾಗಿ. ಸುದ್ದಿ ಸಮಯಕ್ಕೆ ಸ್ವಾಗತ. ನಾನು ಅಂಬುಜಾ ಮಳ್ಖೇಡ್ಕರ್. ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಆರೋಗ್ಯ ಇಲಾಖೆ ಹಾಗೂ ಹೊಸದಾಗಿ ಮಂಜೂರಾದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಆಸ್ಪತ್ರೆ ಕುರಿತು ಪರಿಶೀಲನಾ ಸಭೆ ಜರುಗಿತು. ಆರೋಗ್ಯ ಇಲಾಖೆ ಹಾಗೂ ಹೊಸದಾಗಿ ಮಂಜೂರಾದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಆಸ್ಪತ್ರೆಯ ಹಾಗೂ ವಿವಿಧ ವಿಷಯಗಳ ಕುರಿತು ಇಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ರವರು ಅಧಿಕಾರಿಗಳೊಂದಿಗೆ ಕಲಬುರಗಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. And there are list collection act proportional to that. Okay. You have to be fair. So whichever area taluka the latest collect act is and one common should be Gulbarga district hospital should be commonly included in the list. What I'm saying is three towns. The villages which are already surveyed, they are directly affected. Other villages indirectly affected. Other four towns are completely indirectly affected. And allocation should be as per their guidance. As per the rules, they say that there are two categories. One is the high priority areas and other priority areas. And one is directly affected in their classification committees. There is no guidance. Specifically saying that this has to be taken, directly affected, this has to be taken, indirectly affected. But as in our description, major mining areas are in these three towns. Chitapur, Sehran, Chitapur and Chizor. So these three towns they have already identified which are the villages. Where the mining activity is going on. So those villages, we will take it as the directly affected areas. Other villages of three taluks, these three taluks, will be indirectly affected areas. And other four taluks of the district, Gulbarga, this Javali, Abjapur and Alan. These four taluks, there are minor bodies, there is no major mineral or another stone also. Indirectly affected. They will be considered as indirectly affected. Future district expenses. Whatever environmental, take the environmental challenges, and 5% is the admin cost. So 25% has to be reserved before making action. After reserving the 25%, remaining 75%, out of 75%, 60% has to be given to the high priority. 40%, remaining 40%. One thing we can ask a little bit. 10%. Environment, preservation, pollution, measures, healthcare, and construction of schools and all 10%. Welfare of women and children, 12%. Welfare of age and disability, 3%. And government, 3%. Sanitation, 7%. And in other area, physical infrastructure, 20%. Irrigation, 5%. Energy and watershed development 10%. Other measures, forest management 10%. Sir, I'm going to tell you about the class in the rules. But this rules, this scheme, we have to do other than we have to do. So there is no difference. They adopted the same thing. They adopted in our same. ಈ ಸಭೆಯಲ್ಲಿ ಪ್ರಾದೇಶಿಕ ಆಯುಕ್ತರಾದ ಹರ್ಷ ಗುಪ್ತಾ, ಜಿಲ್ಲಾಧಿಕಾರಿ ಆರ್ ವೆಂಕಟೇಶ್ ಕುಮಾರ್ ಸೇರಿದಂತೆ ವಿವಿಧ ಇಲಾಖೆಯ ಇತರೆ ಅನೇಕ ಜನ ಅಧಿಕಾರಿಗಳು ಉಪಸ್ಥಿತರಿದ್ದರು. ನಗುವಿನಿಂದ ಮನಸ್ಸು ಹಗುರವಾಗುವುದು ಎಂದು ಮೌಂಟ್ ಆಬುವಿನ ಬಿಕೆ ಶಕ್ತಿರಾಜ್ ಹೇಳಿದ್ದಾರೆ. ಕಾರ್ಯಕ್ರಮದ ಮೊದಲಿಗೆ ರಾಜಯೋಗಿನಿ ಬಿಕೆ ವಿಜಯ ದೀದಿ ಅವರು ಎಲ್ಲರನ್ನು ಸ್ವಾಗತಿಸಿದರು. ನುಡಿದಂತಹ ಆಧ್ಯಾತ್ಮ ಜೀವಿಯಾಗಿದ್ದಾರೆ. ವರ್ಲ್ಡ್ ರೆಕಾರ್ಡ್
hold here. Engage spiritual trainer in memory in my management. Tumma Vishayagadalli world record holder agidare. Ivarige Smriti Vikas Ratna ee award kuda sikkide. Youth Icon award sikkide. Tumma award galu kuda iddare. Aa parikshedalli samayavanna nanu ತೆಗೆದುಕೊಂಡಿದ್ದೇನೆ. ವಿಶೇಷವಾಗಿ ತಾವೂರಿಂದ ಪ್ರೇರಣೆಯನ್ನು ಪಡೆಯಲಿಕ್ಕೆ ಬಂದಿದ್ದೀರ. ಅದಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ. ನಗು ಮನುಷ್ಯನ ಶೃಂಗಾರ. ನಗಬೇಕಾದರೆ ನಮ್ಮಲ್ಲಿ ಹಗುರವಾಗಿರುವ ಲೆಟ್ ಗೋ. ನಿನ್ನೆ ಹಾಗೂ ನಾಳೆಯ ಚಿಂತೆ ಮಾಡದೆ ವರ್ತಮಾನವನ್ನು ಸುಗಮ ಸಫಲಗೊಳಿಸುವ ಪ್ರಯತ್ನ ಮಾಡಿದ್ದೆ. ಆದರೆ ಖುಷಿ ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗುವುದು ಎಂದು ಮೌಂಟ್ ಅಬುವಿನಿಂದ ಬಂದ ಬಿಕೆ ಶಕ್ತಿರಾಜ್ ಅವರು ಹೇಳಿದ್ದಾರೆ. ಅವರು ಬ್ರಹ್ಮಕುಮಾರೀಸ್ನ ಆದರ್ಶ ನಗರ ರಾಜಯೋಗ ಕೇಂದ್ರದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ ವಾಹ ಜಿಂದಗಿ ವಾಹ ಜೀವನದಲ್ಲಿ ಮುಗುಳ್ ನಗುವಿನ ಬಗ್ಗೆ ವಕ್ತವ್ಯ ನೀಡಿದರು. इसके लाइफ में मोटिवेशन खत्म हो गया है, एनर्जी खत्म हो गई, उमंग उत्साह खत्म हो गया, उसकी लाइफ कैसी रहेगी? कैसी रहेगी? कैसी रहेगी उसकी लाइफ? रिजल्ट रहेगी, वो कुछ नहीं कर पाएगा अपनी लाइफ में. जिसकी लाइफ में मोटिवेशन है, ठीक है ना, यदि पंछियों का मोटिवेशन खत्म हो जाए तो वो उड़ पाएगी? आपकी लाइफ का जिस दिन मोटिवेशन खत्म हो जाएगा आप कुछ नहीं कर पाएंगे. तो सबसे पहले जो एक फ्यूल है वो है मोटिवेशन. जब हम मुस्कुराते हैं तो पॉजिटिव हार्मोन सीक्रेट होते हैं. जब आप टेंशन में रहते हैं तो नेगेटिव हार्मोन सीक्रेट होते हैं. दो चॉइस है आपके पास, बहुत इंपॉर्टेंट है, लिखकर रख लीजिएगा अपने माइंड में. या तो आप मुस्कुराइए या तो 5 लाख रुपए का हेल्थ इंश्योरेंस करवाइए. क्या करेंगे? क्या करेंगे? मुस्कुराने का. मुस्कुराने पैसे खर्च हो रहे हैं, मुस्कुराने पैसे खर्च हो रहे हैं, टाइम खर्च हो रहे हैं, तो क्या करना है? मुस्कुराना है एक नई एनर्जी के साथ. मतलब कोई कुछ कहता है तो आप टेंशन में आ जाते हैं, राइट? यस और नो? ओके. मुस्कुराने का कोई रीजन भी होना चाहिए ना. जब आप मेडिटेशन करते हैं तो लाइफ में मुस्कुराहट अपने आप आ जाती है. मन काम करता है अल्लाह जी के जैसे, बुद्धि काम करती है चिराग के जैसा, और सबकॉन्शियस माइंड काम करता है जिम के जैसा. सपोज मेरे मन में, बाहरी मन ने सोचा कुछ कि मैं अच्छा हूं, तो अंदर वाला माइंड कहेगा, उसके पास एक ही कमांड है, जो हुकुम मेरे आका है वो बोलेगा आप अच्छे हो. आपने कहा मैं बुरा हूं तो वो कहेगा जो हुकुम मेरे आका. अंदर वाला माइंड जिन है. अंदर वाला माइंड क्या है? जिन. जो भी आप कमांड देंगे उसको एक्सेप्ट कर लेगा. नेगेटिव कहेंगे तो बोलेगा जो हुकुम, और पॉजिटिव कहेंगे तो बोलेगा जो हुकुम. देखिए अब मैं
ವೇದಿಕೆ ಮೇಲೆ ಡಾಕ್ಟರ್ ಬೊಮ್ಮ ಡಾಕ್ಟರ್ ಮಂಜುನಾಥ್ ದೋಶೆಟ್ಟಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎನ್ ಶಶಿಕುಮಾರ್ ಉಪಸ್ಥಿತರಿದ್ದರು ರಾಜಯೋಗಿ ಪ್ರೇಮಣ್ಣನವರು ವಂದಿಸಿದರು जो हमें मुस्कुराने को मना करते हैं एक दूसरे के सामने यहाँ आते हैं तो भगवान हमको यही बात सिखाते हैं देही अहम अवध्य मैं एक अवध्य अविनाशी देही आत्मा हूँ जो इस शरीर का यजमान हूँ और शरीर को कहा गया कि शरीरम तो रथम भी थी इस शरीर को तुम रथ समझो आत्मानंद तो सारथी मैं आत्मा ऐसा चाहती हूँ लगाम मेरे हाथ में होना चाहिए मैं समझता हूँ इन्होंने बताया लगाम का रिमोट हमारे हाथ में होना चाहिए तो ऐसा कार्यक्रम आज हमें यहाँ अनुभव किया कार्यक्रम का संचालन ಏನು ಬಿಕೆ ಶಿವಲೀಲಾ ಅಕ್ಕ ಮಾಡಿದರು ಕಾಲೇಜಿನಲ್ಲಿ ಜಿಲ್ಲಾ ಮಟ್ಟದ ಚಿತ್ರಕಲಾ ಕಾರ್ಯಾಗಾರದಲ್ಲಿ ಬಸವಲಿಂಗಯ್ಯ ಹುಗ್ಗಿಮಠ್ ನಾರಾಯಣಪೇಟ್ ಅವರಿಂದ ಶಿಕ್ಷಕರಿಗೆ ತರಬೇತಿ ನೀಡಲಾಯಿತು ಕಲಬುರಗಿ ನಗರದ ದಿ ಐಡಿಯಲ್ ಫೈನ್ ಆರ್ಟ್ ಕಾಲೇಜಿನಲ್ಲಿ ಆಯೋಜಿಸಲಾಗಿರುವ ಜಿಲ್ಲಾ ಮಟ್ಟದ ಚಿತ್ರಕಲಾ ಶಿಕ್ಷಕರ ಕಾರ್ಯಾಗಾರದ ಎರಡನೇ ದಿನವಾದ ಇಂದು ಬಸವಲಿಂಗಯ್ಯ ಹುಗ್ಗೇಲಿಮಠ್ ನಾರಾಯಣಪೇಟ್ ರವರು ಚಿತ್ರಕಲಾ ವಿಷಯದ ಕುರಿತು ಚಿತ್ರಕಲಾ ಶಿಕ್ಷಕರಿಗೆ ಕೆಲವು ವಿಶೇಷ ಮಾಹಿತಿಗಳನ್ನು ನೀಡಿದರು
ಕನ್ನಡ ಸಾಹಿತ್ಯ ಪರಿಷತ್ತಿನ ಉತ್ತರ ವಲಯದಿಂದ ಕನ್ನಡ ಅಭಿಮಾನ ಅಭಿಯಾನ ಕಾರ್ಯಕ್ರಮ ಜರುಗಿತು. ಕಲಬುರಗಿ ನಗರದ ಸರ್ಕಾರಿ ಪದವಿ ಪೂರ್ವ ಮಹಿಳಾ ಮಹಾವಿದ್ಯಾಲಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಉತ್ತರ ವಲಯದಿಂದ ಕನ್ನಡ ಭಾಷೆ ಅಭಿಮಾನ ಅಭಿಯಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಅಪರ ಎಸ್ಪಿ ಡಿ ಜಯಪ್ರಕಾಶ್ ರವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಾವೇನಪ್ಪ ಅಂದ್ರೆ ನಮ್ಗೆ ಏನೂ ಸಿಗಲ್ಲ, ಯಾಕಂದ್ರೆ ಅದು ಅನುಷ್ಠಾನವೇ ಆಗ್ತಾ ಇಲ್ಲ. ನಾ ದುಃಖದಿಂದ ಹೇಳ್ತಾ ಇದ್ದೀನಿ, ಕರ್ನಾಟಕ ರಾಜ್ಯದಲ್ಲಿ ಟೋಟಲ್ ಏನಪ್ಪ ಅಂದ್ರೆ 770 ಲಕ್ಷ ಹುದ್ದೆಗಳಲ್ಲಿ 5 ಲಕ್ಷ ಹುದ್ದೆಗಳು ಕೆಲಸ ಮಾಡತ್ತಾರ, 2,70,000 ಹುದ್ದೆಗಳು ಖಾಲಿ ಅವ. ಹೈದರಾಬಾದ್ ಕರ್ನಾಟಕ ಸಂಬಂಧಪಟ್ಟಿದಂಥ 78,000 ಹುದ್ದೆಗಳು ಖಾಲಿ ಇದ್ದಾಗ ನಮಗೆ ಉದ್ಯೋಗ ಸಿಗಬೇಕು. ಅದಕ್ಕೆ ಇವೆಲ್ಲ ಮಾತಾಡ್ಕೋತಂದ್ರೆ ಭಾಳ ಇರ್ತದ. ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿನಿಯರೇ, ಅದಕ್ಕೆ ನೀವು ನಮ್ಮ ಭಾಗದ ಬಗ್ಗೆ ತಿಳ್ಕೊಬೇಕು. ಕನ್ನಡ ತಿಳ್ಕೊಂಡ್ರೆ ನಮ್ಮ ಭಾಗ ತಿಳ್ಕೊಂಡಾಗ, ಕನ್ನಡ ತಿಳ್ಕೊಂಡ್ರೆ ಬೆಂಗಳೂರು ತಿಳ್ಕೊಳಕ್ ಬರಲ್ಲ. ಬೆಂಗಳೂರದಾಗ ಕನ್ನಡ ಇಲ್ಲ, ಬೆಂಗಳೂರದಾಗ ಕನ್ನಡ ಇಲ್ಲ, ಕಲಬುರಗಿಯಲ್ಲಿ ಕನ್ನಡ ಅದ. ಕಲಬುರಗಿಯಲ್ಲಿ ಕನ್ನಡದ ಬಗ್ಗೆ ಅಭಿಮಾನ ಹುಟ್ಟಿ ಬರ್ತದ. ಕನ್ನಡದ ಎಲ್ಲ ಇದ್ದರೆ ಇಲ್ಲೇ ಅದ, ಕನ್ನಡದ ನೆಲ ಜಲ ಸಂಸ್ಕೃತಿ ಪ್ರತಿಯೊಂದು ಇಲ್ಲೇ ಅದ, ಕಲಬುರಗಿಯಲ್ಲದ. ಅದಕ್ಕೆ ಕಲಬುರಗಿ ಕನ್ನಡದ ಏನಪ್ಪ ಅಂದ್ರೆ ಭೂಮಿ ಅದ, ಇಲ್ಲಿ ಫಲವತ್ತಾದ ಭೂಮಿ ಅದ. ಈ ಕಲಬುರಗಿ ಕನ್ನಡದಾಗೆ ಕನ್ನಡ ಬಗ್ಗೆ ತಿಳ್ಕೊಬೇಕಾದ್ರೆ ಬೆಂಗಳೂರು ಇಲ್ಲಿ ಬಾ ಅಂತ ಹೇಳ್ರಿ, ನಿಜವಾದ ಕನ್ನಡ ನಾವು ಇಲ್ಲಿ ಕಲಿಸ್ತೇವೆ ಅವ್ರಿಗೆ.
ಅದಕ್ಕೆ ನಾವು ಕನ್ನಡ ಕಲಿಬೇಕಾಗಿಲ್ಲ ಅವ್ರಿಗೆ ನಾವು ಉಪದೇಶ ತಿಳ್ಕೊಬೇಕಾಗಿಲ್ಲ ಅದಕ್ಕೆ ನಾ ಹೆಚ್ಚಿ ಮಾತಾಡಲಾರದೆ ನನ್ನ ಒಂದು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಮಗು ಹುಟ್ಟಿದ ಕೂಡಲೇ ಧ್ವನಿ ಆ ತಾಯಿಗೆ ನಾನು ಯಾರು ಹೊಡೆದಿಲ್ಲ ಗೊತ್ತಾಗ್ತದೆ ಅಪ್ಪಗೆ ಗುರುತಾಗದಿಲ್ಲ ಅದಕ್ಕೆ ಅವ್ವ ಮಗು ಇನ್ನೂ ಶಬ್ದ ಅಕ್ಷರ ಜ್ಞಾನ ಬರುವವರೆಗೂ ನಿನಗೆ ಇದಕ್ಕೊಳ್ಳೆ ನಿನಗೆ 30 ವರ್ಷನೇ ಬಿಸ್ಕೆಟ್ ನೀರು ಕುಡಿಸಲಿ ಏನಂತ ನನಗೆ 30 ವರ್ಷನೇ ಏನಂತ ಹೂ ಅನ್ನದೆ ನೀರು ಅಂತ ಕೊಡಿರ್ತದೆ ಯಶೋದನ ಕಾಲ ಈ ಭಾಷೆಯನ್ನು ಕಲಿಸಿಕೊಡುವಂತ ಲಾಲಿಸಿ ಪೋಲಿಸಿ ಮಾಡುವಂತ ಆರು ಕೊಟ್ಟು ಉಪಜೀವನ ಮಾಡುವಂತವ್ರು ಯಾರಿರ್ತಾರೋ ಅವರು ಮಾತೃವಾಗಿರ್ತಾರ ತಾಯಿಯಾಗಿರ್ತಾರ ಭಾಷೆಯಲ್ಲಿ ಕೂಡ ಒಂದು ಪ್ರದೇಶದಲ್ಲಿ ತನ್ನ ಎಲ್ಲ ಅಭಿವ್ಯಕ್ತಿಯ ಸ್ವರೂಪವನ್ನು ಸಾಹಿತ್ಯದ ಮುಖಾಂತರ ಕಲೆಗಳ ಮುಖಾಂತರ ಕಾದಂಬರಿಗಳ ಮುಖಾಂತರ ನಟನೆಯ ಮುಖಾಂತರ ಅಭಿವ್ಯಕ್ತಿಪಡಿಸುವಂತಹ ಸಾದೃಶ್ಯಗಳು ಇರುವುದರಿಂದ ಆ ಕಾಲದಿಂದ ನಾವು ಆ ಪ್ರದೇಶದ ಮಾತೃಭಾಷೆ ಅಂತ ಕರಿತೀವಿ ನಮ್ಮ ಕರ್ನಾಟಕದ ಮಾತೃಭಾಷೆ ಯಾವುದು ಕನ್ನಡ ಅದಕ್ಕೆ ನಾವು ಕನ್ನಡದ ಕಣ್ಮಣಿಗಳು ಅಂತ ಈ ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತರಾದ ವಾದಿರಾಜ್ ವ್ಯಾಸಮುದ್ರ ಉಪನ್ಯಾಸಕರಾದ ಸುಭಯ್ಯ ಹಿರೇಮಠ್ ಲಕ್ಷ್ಮಣ್ ದಸ್ತಿ ಶಿವಾಜಿ ಪಾಟೀಲ್ ಲಿಂಗರಾಜ್ ಸಿರಿಗಾಪುರ್ ನಂದಕುಮಾರ್ ನಾಗಭುಜಂಗಿ ಸೇರಿದಂತೆ ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ವೀರಭದ್ರ ಸಿಂಗ್ ಗೌರವ ಕಾರ್ಯದರ್ಶಿಗಳಾದ ಜಿಜಿ ವಣಿಕ್ಯಾಳ್ ಅಶೋಕ್ ಕಮಲಾಪುರ್ ಸಂಘ ಸಂಸ್ಥೆಗಳ ಪ್ರತಿನಿಧಿ ಪ್ರಶಾಂತ್ ತಂಬೂರಿ ಸಂಚಾಲಕರಾದ ಮೊಹಮ್ಮದ್ ಮಿರಾಜುದ್ದೀನ್ ಗೌರವ ಕೋಶಾಧ್ಯಕ್ಷರಾದ ನಿಂಗಣ್ಣ ಉದನೂರ್ ಕಾರ್ಯಕಾರಿ ಸದಸ್ಯರಾದ ಡಾಕ್ಟರ್ ಭೀಮಸಿಂಗ್ ರಾಠೋಡ್ ಸಾಲಮೋನ್ ದಿವಾಕರ್ ಹಾಗೂ ಕನ್ನಡ ಭೂಮಿ ಜಾಗೃತಿ ಸಮಿತಿಯ ಜಯರಾಜ್ ಕಣಗಿಕರ್ ಸೇರಿದಂತೆ ಇತರರು ಭಾಗವಹಿಸಿದ್ದರು ಗುರುಕುಲ್ ಬಿಬಿಎಂ ಹಾಗೂ ಬಿಕಾಂ ಡಿಗ್ರಿ ಕಾಲೇಜಿನ ವತಿಯಿಂದ ರಂಗಮಂದಿರದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಸೂಪರ್ ಮೈಂಡ್ ಸೂಪರ್ ಫ್ಯೂಚರ್ ಕುರಿತು ಪಿಕೆ ಶಕ್ತಿರಾಜ್ ಅವರು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು ಕಲಬುರಗಿ ನಗರದ ಡಾಕ್ಟರ್ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ಗುರುಕುಲ್ ಕಾಲೇಜ್ ವತಿಯಿಂದ ಆಯೋಜಿಸಲಾಗಿದ್ದ ವಿಶೇಷ ಕಾರ್ಯಕ್ರಮದಲ್ಲಿ ಮೌಂಟ್ ಅಬ್ಯೂನಿಂದ ಆಗಮಿಸಿದ ಬಿಕೆ ಶಕ್ತಿರಾಜ್ ರವರು ಸೂಪರ್ ಮೈಂಡ್ ಸೂಪರ್ ಫ್ಯೂಚರ್ ಕುರಿತು ಗುರುಕುಲ್ ಬಿಬಿಎಂ ಮತ್ತು ಬಿಕಾಂ ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು
ಈ ಸಂದರ್ಭದಲ್ಲಿ ಗುರುಕುಲ್ ಬಿಬಿಎ ಮತ್ತು ಬಿಕಾಂ ಡಿಗ್ರಿ ಕಾಲೇಜಿನ ನೂರಾರು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿದಂತೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಕಲಬುರಗಿಯ ಕೇಂದ್ರದ ಮುಖ್ಯಸ್ಥರಾದ ಬಿಕೆ ವಿಜಯ ಬೇನ್ರವರು ಉಪಸ್ಥಿತರಿದ್ದರು. ಪಿಂಚಣಿ ಸೌಲಭ್ಯವನ್ನು ಯಥಾವತ್ತಾಗಿ ಜಾರಿಗೊಳಿಸುವಂತೆ ಆಗಸ್ಟ್ 20ರಂದು ಸಮಾವೇಶ ಆಯೋಜಿಸಲಾಗಿದೆ. ಅನುದಾನಿತ ಶಾಲಾ ಕಾಲೇಜುಗಳ ನೌಕರರಿಗೆ ಹಳೆಯ ಪಿಂಚಣಿ ಸೌಲಭ್ಯವನ್ನು ಯಥಾವತ್ತಾಗಿ ಜಾರಿಗೊಳಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ ಜಿಲ್ಲಾ ಘಟಕವು ಆಗಸ್ಟ್ 20ರಂದು ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ವಿಭಾಗೀಯ ಸಮಾವೇಶ ಏರ್ಪಡಿಸಿದೆ ಎಂದು ಸಂಘದ ವಿಭಾಗೀಯ ಅಧ್ಯಕ್ಷ ಐಕೆ ಪಾಟೀಲ್ ರವರು ಮಾಧ್ಯಮಗೋಷ್ಠಿಯ ಮೂಲಕ ತಿಳಿಸಿದ್ದಾರೆ. ರಾಜ್ಯ ಸರ್ಕಾರ 1987ರಿಂದ 1995ರವರೆಗೆ ಎಲ್ಲ ಶಾಲಾ ಕಾಲೇಜುಗಳ ನೌಕರರಿಗೆ ಅನುದಾನ ನೀಡಿತು. ಆದರೆ ಒಂದು ಅನ್ಯಾಯವನ್ನು ಮಾಡಿತು. ಸೇವೆಗೆ ಸೇರಿದ ದಿನಾಂಕದಿಂದ ಅವರಿಗೆ ಹಳೆಯ ಪಿಂಚಣಿ ಯೋಜನೆಯನ್ನು ಜಾರಿಗೆ ತರದೆ ಅವರಿಗೆ ಕೇವಲ ಎಂದು ಅನುದಾನಕ್ಕೆ ಒಳಪಟ್ಟರು. ಅಂದಿನಿಂದಲೇ ಅವರಿಗೆ ಸಂಬಳವನ್ನು ನೀಡುತ್ತಾ ಬಂದರು. ಹಿಂದಿನ ಯಾವುದೇ ಸೇವೆಯನ್ನು ಪರಿಗಣಿಸಲಿಲ್ಲ. ಹೀಗಾಗಿ ಸುಮಾರು 1995ರಿಂದ ಸೇವೆಗೆ ಸೇರಿದ ಅನೇಕ ನೌಕರರಿಗೆ ಅನ್ಯಾಯವಾಗಿ ಇವತ್ತು ಪೆನ್ಷನ್ ಆಗುವಂಥ ರಿಟೈರ್ಡ್ ಆಗುವಂಥ ನೌಕರರಿಗೆ ಯಾವುದೇ ಸೌಲಭ್ಯವಿಲ್ಲದೆ ಇವತ್ತು ಏನಾಗುತ್ತಾರೆ ಅಂದರೆ ರಿಟೈರ್ಡ್ ಆಗುತ್ತಾರೆ. ಹೀಗಾಗಿ ಬಹಳಷ್ಟು ಅನ್ಯಾಯ ನೌಕರರಿಗೆ ಆಗಿರುವುದರಿಂದ ಇದನ್ನು ವಿರೋಧಿಸಿ ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಸಂಘ ಇದೇ ದಿನ 20ರಂದು ಕನ್ನಡ ಭವನದಲ್ಲಿ ಕಲಬುರಗಿ ವಿಭಾಗ ಮಟ್ಟದ ಒಂದು ಬೃಹತ್ ಸಮಾವೇಶವನ್ನು ಏರ್ಪಡಿಸಿದೆ. ಆ ಸಮಾವೇಶದಲ್ಲಿ ಕಲಬುರಗಿ ವಿಭಾಗದ ಜಿಲ್ಲೆಗಳಿಂದ ಸುಮಾರು 2000 ಪಿಂಚಣಿ ವಂಚಿತ ನೌಕರರು ಸೇರಲಿದ್ದು ಈ ಕಾರ್ಯಕ್ರಮದಲ್ಲಿ ಕರ್ನಾಟಕದ ಪದವೀಧರ ಕ್ಷೇತ್ರದ ಹಾಗೂ ಶಿಕ್ಷಕರ ಕ್ಷೇತ್ರದ ಅನೇಕ ವಿಧಾನ ಪರಿಷತ್ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು ಅವರ ಮುಖಾಂತರ ನಾವು ರಾಜ್ಯ ಸರ್ಕಾರಕ್ಕೆ ನಮ್ಮ ಹಕ್ಕೊತ್ತಾಯವನ್ನು ಮಂಡಿಸಲಿದ್ದೇವೆ. ಈ ಗೋಷ್ಠಿಯಲ್ಲಿ ಶ್ರೀಕೃಷ್ಣ ಮಾಗಣಗೇರಿ, ವೆಂಕಟರಾವ್ ಕುಲಕರ್ಣಿ, ಪ್ರಶಾಂತ್ ಕುಂಬಾರ್, ಇಸಾಮುದ್ದೀನ್ ಖಾಜಿ, ಸೂರ್ಯಕಾಂತ್ ಪಿಜಿ, ಹೇಮಂತ್ ಸರ್ದಾರ್, ಸಂತೋಷ್ ಖಾನಾಪುರ್ ಸೇರಿದಂತೆ ಹಲವರಿದ್ದರು. ಆಗಸ್ಟ್ 20ರಂದು ಸುರಪೂರು ತಾಲೂಕು ನಿವಾಸಿಗಳ ಸಂಘದ ಉದ್ಘಾಟನಾ ಸಮಾರಂಭ ಜರುಗಲಿದೆ ಎಂದು ಪ್ರೊಫೆಸರ್ ಬಿಪಿ ಹೂಗಾರ್ ಮಾಹಿತಿ ನೀಡಿದ್ದಾರೆ. ಕಲಬುರಗಿ ನಗರದಲ್ಲಿ ನೆಲೆಸಿರುವ ಸುರಪೂರ್ ತಾಲೂಕಿನ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಉದ್ಘಾಟನಾ ಸಮಾರಂಭವು ಆಗಸ್ಟ್ 20ರಂದು ಬೆಳಗ್ಗೆ 10:30ಕ್ಕೆ ನಡೆಯಲಿದೆ ಎಂದು ಸಂಘದ ಅಧ್ಯಕ್ಷ ಪ್ರೊಫೆಸರ್ ಬಿಪಿ ಹೂಗಾರ್ ಅವರು ಮಾಧ್ಯಮಗೋಷ್ಠಿಯ ಮೂಲಕ ತಿಳಿಸಿದ್ದಾರೆ. ದಿನಾಂಕ 20/8/2017 ಈ ಒಂದು ಕಲಬುರಗಿ ನಗರದಲ್ಲಿ ನೆಲೆಸಿರುವ ಸುರಪುರ ತಾಲೂಕಿನ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಉದ್ಘಾಟನಾ ಸಮಾರಂಭ ನಡೆದಿದೆ. ಈ ಸಮಾರಂಭ ನಡೆಯುವ ಸ್ಥಳ ಓಂ ಫ್ಯಾಮಿಲಿ ರೆಸ್ಟೋರೆಂಟ್, ನಮ್ಮ ಓಲ್ಡ್ ಜೀವರಿಗೆ ಹೊಸ ಜೀವರಿಗೆ ಜೊತೆಗೆ ಇರುವಂಥ ಒಂದು ರೆಸ್ಟೋರೆಂಟ್ ಆಗಿದೆ. ಈ ಒಂದು ಸಮಾರಂಭಕ್ಕೆ ಉದ್ಘಾಟಕರಾಗಿ ನಮ್ಮವರೇ, ನಮ್ಮ ಮಿತ್ರರೇ, ನಮ್ಮ ಊರಿನವರೇ ಆಗಿರ್ತಕ್ಕಂಥ ಜನಪ್ರಿಯ ನಾಯಕರಾದಂಥ ಶ್ರೀ ರಾಜಾ ಮದನ್ ಗೋಪಾಲ್ ನಾಯ್ಕ್ ಮಾಜಿ ಸಚಿವರು ಉದ್ಘಾಟಕರಾಗಿ ಈ ಕಾರ್ಯಕ್ರಮದ ಆಗಮಿಸುತ್ತಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಭೀಮಪ್ಪ ಕೋನಾಳವರು, ವಿಶ್ರಾಂತ ಅಧ್ಯಕ್ಷರು ಕರ್ನಾಟಕ ಲೋಕಸೇವಾ ಆಯೋಗ ಬೆಂಗಳೂರಿನವರು ಕೂಡ ಬರ್ತಾ ಇದ್ದಾರೆ. ಜೊತೆಗೆ ಅತಿಥಿಗಳಾಗಿ ಡಾಕ್ಟರ್ ಎಸ್ ಎಂ ಇನಾಮದಾರ್ ಅವರು, ಜಂಟಿ ಆಯುಕ್ತರು, ವಾಣಿಜ್ಯ ತೆರಿಗೆ ಇಲಾಖೆ, GST ಕಲಬುರಗಿ ಇವರು ಕೂಡ ಸುಪೂರ್ಣವಾಗಿದ್ದು ಸುಪೂರ್ಣದ ಕಾಲೇಜಿನಲ್ಲೇ ವಿದ್ಯಾಭ್ಯಾಸವನ್ನು ಮಾಡಿ ತಮ್ಮ ಒಂದು ವೃತ್ತಿರೇತರಾಗಿದ್ದಾರೆ. ಜೊತೆಗೆ ಡಾಕ್ಟರ್ ಆರ್ ಜಾಗೀರ್ದಾರ್ ಅವರು ಈ ಕಾರ್ಯಕ್ರಮದಲ್ಲಿ ಇನ್ನೂರು ಅತಿಥಿಗಳಾಗಿದ್ದಾರೆ. ಅವರು ನಿವೃತ್ತ ಅವರ ನಿರ್ದೇಶಕರು ಆರೋಗ್ಯ ಇಲಾಖೆ ಕಲಬುರಗಿಯಲ್ಲಿ ನಿರ್ಮಿಸಿದ್ದಾರೆ. ಇನ್ನೂರು ಮಿತ್ರರಾದಂಥ ಡಾಕ್ಟರ್ ಈಶ್ವರ್ಯ ಅಮ್ಮತ್ ಅವರು ಪ್ರಾಂಶುಪಾಲ ಆಗಿದ್ದಾರೆ. MSc ಪದವಿ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದರ ಜೊತೆಗೆ ಇಲ್ಲಿ ನಮ್ಮ ಈ ಒಂದು ಸಂಘದ ಗೌರವ ಅಧ್ಯಕ್ಷ ಮಹಾಪೋಷಕರಾಗಿ ನಮ್ಮ BR ಸುಬ್ಬೂರ್ ನಿವೃತ್ತ ಪ್ರಾಂಶುಪಾಲರು, ಜೊತೆಗೆ SD ಪೆಟ್ಟಿಮನಿಯವರು ಇಲ್ಲಿ ಈ ಸಂಘದ ಶ್ರೇಯಕ್ಕಾಗಿ ದುಡಿತಾ ಇದ್ದಾರೆ.
ಈ ಗೋಷ್ಠಿಯಲ್ಲಿ ವಿಡಿ ಪಾಟೀಲ್, ಗಂಗಾಧರ್ ಸುರಪುರ್, ನಾಗರಾಜ್ ಜಮದರ್ಖಾನಿ ಉಪಸ್ಥಿತರಿದ್ದರು. ಇದು ಇವತ್ತಿನ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸಮಯ.